ದೇವಸ್ಥಾನದ ತೆಂಗಿನಕಾಯಿಯ ಹಾಲಿಂಡಿ ಎಂದು ಸ್ವೀಟ್ ಮಾಡಿ ಆತು ಅದರ ಪುಂಟೆ ಇಡ್ಕಲೆ ಮನಸ್ಸು ಬಂತಿಲ್ಲ ಇಡ್ಕೊದೇಳಿದ್ರೆ ನಮ್ಮ ಹತ್ರ ದನ ಇದ್ದು ನಿಂಗಳ ಹತ್ರ ದನ ಇತ್ತು ದನಕ್ಕೆ ಹಾಕಳಕ್ಕು ದೇವಸ್ಥಾನದ ತಂದ ತೆಂಗಿನಕಾಯಿಯ ಅದರ ದನಕ್ಕೆ ಹಾಕೋದೇಳ ನಾವೇ ತಿಂದರಲ್ಲ ಅದರಲ್ಲಿ ಸ ಪೂರ್ತಿ ಪಾಳ ನಾವಿಗೆ ಸಿಕ್ಕೋದು ಹಾಗಿದ ಹಾಲು ಹಿಂಡಿದ ಪುಂಟೆ ಇದರಲ್ಲಿ ಎಂತ ಸತ್ತು ಇಲ್ಲ ದೊಡ್ಡ ಮಟ್ಟಿಗೆ ಆದರೆ ಫ್ರೈ ಮಾಡಿಪ್ಪ ರಜಾ ಹೊರದಪ್ಪ ಒಳ್ಳೆ ಪರಿಮಳ ಬತ್ತು ಅದಕ್ಕೆ ಚಪಾತಿ ಹೊಡಿದ್ದೇನೆ ಅಷ್ಟ ಚಪಾತಿ ಹೊಡಿ ಸ್ಟೋರಿಂದ ತಂದದ್ದು ಮೂರು ತೆಂಗಿನಕಾಯಿಗೆ ಒಂದು ಮೂರು ಗ್ಲಾಸಿನಷ್ಟು ಚಪಾತಿ ಹೊಡಿಯ ಸೇರಿಸಿಡಿ ಅದಕ್ಕೆ ಗೋಧಿ ಹೊಡಿ ಒಂದು ಮೂರು ಗ್ಲಾಸು ಸಾಕು ಇದರನ್ನು ಹೊರದಪ್ಪ ಒಂದು ವಿಶೇಷವಾದ ಒಂದು ಪರಿಮಳ ಬತ್ತು ಇದರ ಹಾಕಿ ಒಂದು ಬಳೆಗೆ ಹಾಕುವ ಬಳೆಗೆ ಹಾಕಿ ಲಾಲ್ಕ ಹೊರಿಯ ಆ ಹೊರಿಯುವ ಟೈಮಿಂಗೆ ರಜಾ ತುಪ್ಪ ಇದ್ದರೆ ಹಾಕೊಂಬುದು ಒಳ್ಳೇದು ನಾಲ್ಕು ಚಮಚ ಒಂದು ಕಾಲು ಕೊಡ್ತೇವೆ ತುಪ್ಪ ಹಾಕಿ ಹೊಡೆದ್ರೆ ಭಾರಿ ಲಾಯಕ ಹೋದು ನಾವಿಗೆ ಒಂದು ರಜಾ ತುಪ್ಪ ಹಾಕಿ ಹೊರಿವ ಮತ್ತು ರಜಾ ಹೊಡಿ ಉಪ್ಪು ಮತ್ತೆ ಒಂದು ಪಾಕ ಅಪ್ಪಗೆ ಸೇರಿಸಿ ಒಂದು ಅರ್ಧ ಕಿಲೋದಷ್ಟು ಬೆಲ್ಲ ಬೇಕು ಬೆಲ್ಲವ ರವೆ ಮಾಡಿ ಇದರ ಮದಾದ ಹೊರದಿಕ್ಕಿ ಪಾತ್ರೆ ತೆಗೆದು ಬೆಲ್ಲವ ರವೆ ಮಾಡಿ ರವೆ ಮಾಡಿ ಮತ್ತೆ ಒಳ್ಳೆ ಗಟ್ಟಿ ಬಪ್ಪ ಹಂಗೆ ಕಾಸೋದು ನೂಲು ಪಾಕ ಬಂದರೆ ಹಲ್ಲಿಂಗೆ ಗೋಳೆಗೆಲ್ಲ ಮಲ್ಕೋಕೆ ಅಂಟು ಅದರಿಂದ ಮುಂದೆ ಚೂರು ಕಟುಕುಟು ಹಾಕು ಆದರೆ ಬುದುನೆಪ್ಪಗಳ ಜನಜ್ಜ ಕಾಯಿ ಸುಳಿಯಿದೆ ಗೋಧಿ ಹೊಡಿಯಾಗಿ ಸಿಕ್ಕಿ ಭಾರಿ ರುಚಿಯಾವು ಎಂಥ ಉಪ್ಪು ಇದರ ಒಲಲಿ ಮಡಗಿ ಒಂದರಿಗೆ ಹೊರದಿಕ್ಕೋ ಮದಾಲು ಕಾಯಿ ಗುಂಟೆ ಅಂದರೆ ಗೋಧಿ ಹೊಡಿ ಎಂದ ಸ್ಟವಿಲ್ಲಿ ಮಡಗಿ ಲಾಗ ತೊಳಸಿಕೊಡುವ ಅಷ್ಟಪ್ಪಗ ಗಟ್ಟಿ ಇದು ಕಾಯಿ ಪುಂಟೆಲ್ಲ ಹೊಡಿ ಆವುತ್ತು ಒಳ್ಳೆ ಪರಿಮಳ ಗೊತ್ತು ಅಷ್ಟಪ್ಪ ಒಂದು ಕಾಲು ಕೊಡ್ತೆ ತುಪ್ಪ ಹಾಕಿಕೋ ಇದಕ್ಕೆ ತುಪ್ಪ ಹಾಕಿಯಮ್ಮ ಒಳ್ಳೆ ಪರಿಮಳ ಬಂತು ತೆಂಗಿನಕಾಯಿ ಪುಂಟೆ ಇದೆ ಗೋಧಿ ಹೊಡಿದೆ ಹೊರದದು ಲಾಯಕ ಇದರ ತೆಗೆದು ಇನ್ನು ಇದರಲ್ಲಿ ಬೆಲ್ಲದ ರವೆ ಮಾಡುವ ಮದಾಳು ಮತ್ತೆ ಇದರ ಮಿಶ್ರ ಮಾಡುವ ಒಟ್ಟಿಗೆ ಹಾಕಿ ರವೆ ಮಾಡಿ ಕಾಸೋಗ ಅದು ರಜಾ ಭಂಗ ಹೊತ್ತು ರವೆ ಮಾಡಿ ಮತ್ತೆ ರಜಾ ಹೊತ್ತು ಕಾಸಿಯರೆ ಸಾಕು ಇದರ ತೆಗೋ ಒಂದು ಅರ್ಧ ಲೀಟ್ರ್ ನೀರು ಹಾಕಿಹೇಳಿ ಅರ್ಧ ಕಿಲೋ ಬೆಲ್ಲ ಹಾಕಿಹೇಳಿ ಕರಗಿ ರವೆ ಆಗಲಿ ಹೊಡಿಯ ಚೂರು ತೆಗೆದು ಮಡಿಕೊಳ್ಳಿ ಎಂತ ಹೇಳಿದರೆ ಅದರ ಆಕ್ರೋಟಿನಂಗೆ ಅಚ್ಚಿಲಿ ಇರೋದಲ್ಲ ನಾವು ಉಂಡೆ ಮಾಡಿ ಮಡಗೋದು ಕೆಲವತ್ತಿ ಚೂರು ರವಸಿದಂಗೆ ಅಂಟುತ್ತಾಂಗಿದ್ದರೆ ಈ ಉಂಡೆಲಿ ಒಂದರಿ ಹೊರಳಿಸಿದರೆ ಮತ್ತೆ ಅದು ಅಂಟಲೇ ಇಲ್ಲ ಇದೀಗ ಬೆಲ್ಲ ಈಗ ನೂಲಿನ ಭಾಗಕ್ಕೆ ಬಂತು ಸಾಧಾರಣ ಅಂಟಂಟು ಗಮ್ಮಿನಂಗಿದ್ದ ಈಗ ಈಗ ಈ ಹೊಡಿಯ ಇದಕ್ಕೆ ಹಾಕಿ ಲಾಯಕ್ಕೆ ಸರಿ ತೊಳಸಿಕೊಡಬೇಕು ಪಾಕ ಇದು ಅದು ಸಾಕು ಕಿಚ್ಚು ನವಸಲಕ್ಕೋ ಸ್ಟವು ನವಸಿಡಿ ಬೆಸಿ ತಣಿಯಕ್ಕರೆ ಮೊದಲು ಇದರ ಲಾಯಕಕ್ಕೆ ಉಂಡೆ ಕಟ್ಟಿಬಿಡಿ ಬೆಲ್ಲ ಎಲ್ಲ ಡಬ್ಬಲು ಒಂದುವರೆ ಎರಡು ಪಾಲ ಹಾಕಿ ತೊಳಿ ಆದರೆ ಲಾಯಕ ಬರ್ಫಿ ಹಂಗೂ ತೆಗವಲಾಗುತ್ತು ಟೈಟ್ ಉಂಡೆ ಹಂಗೂ ತೆಗವಲಾಗುತ್ತು ಇದು ಹದಾಸಿ ಇದರಿಂದ ಉಂಡೆ ಮಾಡುವ ಬಾಯಿಯ ಒಳನಿಲ್ಲಕ್ಕರೆ ಇನ್ನೂ ರಜಾ ಸಣ್ಣ ಉಂಡೆ ಮಾಡಿ ಇದು ಬಾಯಿಲಿ ಹಾಕಿ ರಜಾ ಹೊತ್ತಿಲಿ ಬದಲಿ ಹೊಡಿಯಕ್ಕು ಬೆಲ್ಲ ಜಾಸ್ತಿ ಹಾಕಿ ಇನ್ನೂ ರಜಾ ಪಾಕ ಜಾಸ್ತಿ ಮಾಡಿದರೆ ಕಟುಕುಟು ಆಗುತ್ತು ರಜಾ ಗಟ್ಟಿ ಜಾಸ್ತಿ ಆಗುತ್ತು ಸಾಧಾರಣ ಮಕ್ಕಳಿಗೆ ಬಾಯಿ ಹಾಕಿ ರಜಾ ಹೊತ್ತಿಲಿ ಅದು ಹೊಡಿಯಾಗಿ ಸಿಕ್ಕದ್ದರೆ ಅವು ತಿಂತವೆ ಇಲ್ಲ ದೇವಸ್ಥಾನಕ್ಕೆ ಹೋದರೆ ಇಷ್ಟ ಆತಿದ ಕಾಯಿ ತಂದದು ಕಾಯಿ ಹಾಲು ಹಿಂಡಿ ಒಂದು ಪಾಕವಿದೆ ಅದರ ಪುಂಟೆಯಲ್ಲಿ ಮತ್ತೊಂದು ಉಂಡೆ ಭಾರಿ ರುಚಿ ಇದ್ದಿದ್ದು ಭಾರಿ ಗಟ್ಟಿ ಇಲ್ಲ ಭಾರಿ ಗಟ್ಟಿ ಹಾಕಿಕೊಳ್ಳಿದರೆ ಇನ್ನೂರು ರಜೆ ಬೆಲ್ಲ ಹಾಕಿಕ್ಕು ಬೆಸಿರಿಂಗೆ ಹೋಗಿಕ್ಕಿ ಬಂದಿಕ್ಕೆಲ್ಲ ಒಂದು ಗ್ಲಾಸ್ ನೀರು ಕುಡಿಯೋ ಕೊಟ್ಟಿಂಗ್ ಇದರನ್ನು ತಿಂದರೆ ಒಳ್ಳೆ ಒಂದು ಎನರ್ಜಿ ಸಿಕ್ಕುತ್ತು ಹೇಗಿದ್ದು
ಪುಂಟೆಯಿಂದ ಲಾಡು ಪರಿಮಳ ಎಲ್ಲ ಇದ್ದು ರುಚಿಗೆ ರಜೆ ಗೋಧಿ ಹುಡಿಯೂ ಹಾಕಿದ್ದು ರಜಾ ತುಪ್ಪವೂ ಹಾಕಿದ್ದು ಹಾಗೆ ಈ ಉಂಡೆ ಬೇಕಾದ್ರೆ ಇನ್ನು ಚೂರು ಸಣ್ಣ ಸೈಜು ಮಾಡ್ಲಕ್ಕು ಮಕ್ಕಳೆಲ್ಲ ಇದ್ದಾರೆ ಇಲ್ಲಿನ ಮಕ್ಕಳು ಎಲ್ಲ ಮಕ್ಕಳು ಒಂದೊಂದು ಉಂಡೆ ಎರಡೆರಡುಂಡೆ ತಿಂಗು ಹಾಗಾಗಿ ರಜೆ ದೊಡ್ಡ ಮಾಡಿದೆ ಬೇಗ ಬೇಗ ಆಗಲಿ ಹೇಳಿ ಅಂತ ಬೇಕಾದ್ರೆ ಅಂತೆಯೂ ತಿಂಬಲು ಹಾಕಿದ್ದೀರ ಇಲ್ಲದ್ರೆ ಇದೆ ಹಿಂಗೆ ಅಕ್ಕಿ ಇಟ್ಟಿಲಿ ಅದ್ದಿ ಎಣ್ಣೆಗೆ ಬಿಡಿ ಇನ್ನೊಂದು ಟ್ರಿಪ್ ಬಿಟ್ಟಿಕೋ ಸಾಕಿ ರಾಜ್ಯ ತಣುಕೋಳಿ ಬೇಸಿ ಬೇಸಿ ಏರ ಬಾಯಿ ಹೊತ್ತು ಆ ನೋಡಿ ಕಾಯಿ ಪುಂಟೆಯ ಒಂದು ಸುಕ್ಕುರುಂಡೆ ಹಾಗಿತ್ತು ಐಟಮ್ ಭಾರಿ ರುಚಿ ಹೌದು ಕೊರದು ನೋಡಿ ಇದೆ ಒಳ ಹೆಂಗಿದ್ದೊಳಿ ನೋಡು ಇದ ಹೆರಳ ಚೋಲಿ ಅಕ್ಕಿದ್ರೆ ಜಾ ಗಟ್ಟಿ ಇಕ್ಕು ಸಣ್ಣಕ್ಕೆ ಭಾರಿ ಗಟ್ಟಿ ಅಲ್ಲ ಇದ ಹೆರಂದ ಚೂರು ಗಟ್ಟಿಯು ಒಳಂದ ಚೂರು ಮೃದುವಾಗಿ ಭಾರಿ ರುಚಿ ಇದಕ್ಕೆ ಬೇಕಾದ್ರೆ ಚೂರು ಏಲಕ್ಕಿ ಹೊಡಿಗೆ ಹಾಕಲಕ್ಕು ಏಲಕ್ಕಿ ಕಾಯಿಯೇ ಹೊರದಪ್ಪ ಅದರೊಂದು ಪರಿಮಳ ಹೇಳಿ ಪೂರೈಸ ಒಂದೇ ಮಾಡಿ ನೋಡಿ ಮತ್ತೆ ಪುಂಟೆ ಅಕ್ಕಿಂಗ ಹಾಕೋದು ಹಿಡ್ಕೋದು ಮತ್ತೆ ಮಾಡ್ಲಕ್ಕ ಒಂದು ರಜಾ ಕಾಯಾಲಿಂದ ರಜ ಪುಂಟೆಯನ್ನು ಹಿಡ್ಕಲಿಲ್ಲ ಹಿಂಗೆ ಮಾಡಿ ತಿಂಬಲ ಹೆಸರು ಮಾಡಿರಿ ರಜಾ ದೀರ್ಘ ಆಗಿ ಹೋತಾಳಿ ಕಾಮ ಹರೇ